ಅವರು ಮಾನ್ಯ ಪ್ರಧಾನಮಂತ್ರಿಗಳ ಹೇಳಿಕೆ ಅವರು ನಮ್ಮ ಸರ್ಕಾರವನ್ನು ಅಲುಗಾಡಿಸ್ಲಿಕ್ಕೆ ಹಿಂದೆ ಯಾವ ರೀತಿ ಆಪರೇಷನ್ ಕಮಲ ಎಲ್ಲ ಮಾಡಿದ್ದಾರೆ ಆ ರೀತಿಯ ಒಂದು ಆಲೋಚನೆ ಪ್ರಯತ್ನ ಇರಬಹುದು ಅನ್ನೋದು ಅವರ ಹೇಳಿಕೆಯಿಂದ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆದರೆ ಅವರ ಯಾವ ಪ್ರಯತ್ನವೂ ಈಡೇರೋದಿಲ್ಲ. ನಮ್ಮಲ್ಲಿ ನಾವೆಲ್ಲರೂ ಕೂಡ ಸಹಮತ ಇದೆ, ನಾವು ಒಂದಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಮುಖ್ಯವಾಗಿ ಆಗಬೇಕಾಗಿರೋದು ಜನಗಳ ಕೆಲಸ, ಜನಗಳ ಕೆಲಸದ ಕಡೆಗೆ ನಾವು ಗಮನ ಕೊಡಬೇಕು. ಅವರು ಆಪರೇಷನ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಏನು ಮಾಡ್ತಾರೋ ಅದನ್ನೆಲ್ಲವನ್ನು ಎದುರಿಸುವಂತಹ ಶಕ್ತಿ ನಮಗೂ ಇದೆ, ನಮ್ಮ ಪಕ್ಷಕ್ಕೂ ಇದೆ. ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಜನ ನಮ್ಮನ್ನ ಇವತ್ತು ಇಲ್ಲಿ ಕೂರಿಸಿದ್ದಾರೆ. ನಾವು ಜನಗಳಿಗೆ ಉತ್ತರ ಕೊಡಬೇಕು, ಜನಪರವಾಗಿ ಕೆಲಸ ಮಾಡಬೇಕು. ಇವತ್ತು ಅದು ನಮ್ಮ ಮುಂದೆ ಇರತಕ್ಕಂಥ ಗುರಿ. ನಾವು ಅವ್ರು ಏನಾದರೂ ಹೇಳಲಿ, ನಮ್ಮ ಕೆಲಸ ನಾವು ಜನಗಳಿಗೆ ಪರ ಮಾಡ್ತೇವೆ. ನಾವು ಏನಾಗಿದೆ, ಅವರು ಬಿ ಜೆ ಪಿಯವರು ಅಂಬಾನಿ ಅದಾನಿ ಅಂತ ಅವರಿಗೆ ಅನುಕೂಲ ಮಾಡ್ತಾರೆ, ನಾವು ಬಂದು ಇಲ್ಲಿ ಅಂಬಣ್ಣನಿಗೆ ತಿಮ್ಮಣ್ಣನಿಗೆ ನಾವು ಗ್ಯಾರಂಟಿ ಕೊಟ್ಟು ಸಹಾಯ ಮಾಡಿದ್ದೀವಿ, ಇದನ್ನು ಸಹಿಸೋದಕ್ಕಾಗದೆ ಈ ರೀತಿಯ ಕಿಡಿಗೇಡಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದ್ದರಿಂದ ನಾವು ಧೃತಿಗೆಡೋದಿಲ್ಲ, ನಮ್ಮ ಲಕ್ಷ್ಯದಿಂದನೂ ನಾವು ಗುರಿಯಿಂದನೂ ನಾವು ಅಲುಗಾಡೋದಿಲ್ಲ. ದುಡಿಯುವ ವರ್ಗದ ಜನ, ನಾವು ಶ್ರೀಮಂತರ ವಿರುದ್ಧ ಇಲ್ಲ, ಆದರೆ ದುಡಿಯೋ ವರ್ಗದ ಜನರ ತಲೆ ಮೇಲೆ ಯಾರೂ ಹೆಜ್ಜೆ ಇಡಬಾರ್ದು. ದುಡಿಯೋ ವರ್ಗದ ಜನರ ಪರವಾಗಿ ಕೆಲಸ ಮಾಡುವಂಥದ್ದು ನಮ್ಮ ಮೊದಲನೇ ಆದ್ಯತೆ. ಅದು ಅವ್ರಿಗೆ ಹಿಡಿಸದೇ ಇರ್ಬೋದು, ಅದಕ್ಕಾಗಿ ಅವ್ರು ನಮ್ಮ ಸರ್ಕಾರವನ್ನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸಹಿಸೋದಕ್ಕಾಗದೆ ಅದಕ್ಕೋಸ್ಕರ ನಮ್ಮ ಸರ್ಕಾರವನ್ನು ಕಿತ್ತಾಕುವಂಥ ಪ್ರಯತ್ನ ಅವ್ರು ಮಾಡ್ತಾ ಇರ್ಬೋದು. ಆದರೆ ಬಡವರು ನಮ್ಮ ಆಶೀರ್ವಾದ ಮಾಡಿದ್ದಾರೆ, ಆ ಆಶೀರ್ವಾದ ನಮ್ಮನ್ನು ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ ನನಗಿದೆ. ಧನ್ಯವಾದ.